ಕಂಡು ಪ್ರಕೃತಿಯ ನಾಚಬೇಕು, ಕವಿಗಳು ಮಂಕಾಗಬೇಕು. ಓಹೋ, ನಾನಂದ್ರೆ ನಿಮಗೆ ಅಷ್ಟೊಂದು ಇಷ್ಟನಾ? ಹಾಗಾದರೆ ನಾನು ಜಿಂಕೆಯಾದರೆ? ನಾನು ನಿನ್ನ ಮೈ ಮೇಲಿನ ಚಿತ್ತಾರವಾಗುವ. ನಾನು ನವಿಲಾದರೆ? ನಿನ್ನೊಳಗಿನ ನರ್ತನವಾಗುವ. ಹಾಗಾದರೆ ನಾನು ಕಾಶ್ಮೀರ ಸೇಬು ಹಣ್ಣು ಆದರೆ? ನಾನು ಗಿಳಿಯಾಗಿ ನಿನ್ನ ಕಚ್ಚಿ ಕಚ್ಚಿ ಮುದ್ದಾಡುವೆ. ಓಹೋ, ನಾನಂದ್ರೆ ನಿಮಗೆ ಅಷ್ಟೊಂದು ಇಷ್ಟನಾ? ಚೆಲುವು ಒಲವು ಸುಂದರಿ ಅಪ್ಸರಸ ಇವೆಲ್ಲ ನಿನ್ನ ಸೌಂದರ್ಯ ಕಂಡು ಬಿಟ್ಟಿರುವುದ. ಹೀಗೆ ಮಾತನಾಡುತ್ತಾ ಮೈ ಮರೆತು ನಿಂತರೆ ನಿಂತಲ್ಲೇ ಮತ್ತೆ ಸೂರ್ಯ ಉದಯವಾಗುತ್ತಾನೆ. ಬಾ ಅಲ್ಲಿ ನೋಡು, ಮರ ಗಿಡ ನಮ್ಮ ಪ್ರಾಣಿ ಪಕ್ಷಿಗಳು ನಮ್ಮ ಮೋಹದ ದಾಹವನ್ನು ತೀರಿಸಲು ಮುಂದಾಗಿರೋ ನಮಗೆ ಶುಭ ಹಾರೈಸುತ್ತಾ ಮೂಕಸ್ತಂಭವಾಗಿವೆ. ಬಾ ಹೋಗೋಣ, ಒಬ್ಬರನ್ನೊಬ್ಬರ ಸೌಂದರ್ಯ ಸವಿಯೋಣ.
ಬೆಟ್ಟದ ಕೊಡ ಎದುರಾಳಿಗಳ ಭಯದಿಂದ ನನಗೆ ಮರೆಯಾಗಬೇಕು ಓಡ್ಯ ಧೀರನ ಬಿಸಿನೆಸ್ ಪ್ರಾಪರ್ಟಿ ಕಂಡ ಇಡೀ ವಿಶ್ವವೇ ಬೆಚ್ಚಿ ಬೆರಗಾಗಬೇಕು. ಅದೇ ನನ್ನ ಗುರಿ. ನನ್ನ ಚಿಕ್ಕಮ್ಮನ ಮಗನಾದ ಮಗದೀರನಿಗೆ ನಯಾ ಪೈಸನೆ ಸಿಗದಂತೆ ಮಾಡುತ್ತೇನೆ. ನಾನು ಐಶ್ವರ್ಯ ಜೀವನವನ್ನು ನಡೆಸಬೇಕು. ಕಣ್ಣಿಟ್ಟ ಕಣ್ಣೀರು ಅವರೇ ಬಂದು ನನ್ನ ಸಂಘ ಬೆಳೆಯಬೇಕು. ಕಾವ್ಯಗಳನ್ನು ಮಾತ್ರ ಗೆಸ್ಟ್ ರಾಣಿಯನ್ನಾಗಿ ಪರ್ಮನೆಂಟ್ ಮಾಡ್ಕೋಬೇಕು. ಅದು ಅವಳ ಯೌವನ ಇರುವವರೆಗೂ ಮಾತ್ರ. ಆದರೆ ಆ ರಂಗಪ್ಪನ ಮಗಳ ದೀಪಾಳ ಸೌಂದರ್ಯ ನನ್ನ ಕಣ್ಣಿಗೆ ಕುಕ್ಕಿ ಕುಕ್ಕಿ ಕಾಡುತ್ತಿದೆ.